ನನ್ನ ಮಕ್ಕಳು ಮೊದಲನೇ ಸಲ ನನ್ನನ್ನು ಅಮ್ಮ ಅಂತ ಕೂಗಿದಾಗ ನನ್ನ ಬೆರಳು ಹಿಡ್ಕೊಂಡು ಹೆಜ್ಜೆ ಇಟ್ಟಾಗ ನನ್ನ ಮಗ ಮೊದಲನೇ ಸಂಬಳದಲ್ಲಿ ನನಗೆ ಸೀರೆ ತಂದುಕೊಟ್ಟಾಗ ವರ್ಲ್ಡ್ಸ್ ಬೆಸ್ಟ್ ಮಾಮ್ ಅಂತ ನನ್ನ ಮಗಳು ಎಸ್ಸೆ ಬರೆದು ಪ್ರೈಸ್ ತಗೊಂಡಾಗ ಹೀಗೆ ಎಷ್ಟೋ ಮೂಮೆಂಟ್ಸ್ ವಾವ್ ಕೇಳೋಕೆ ತುಂಬ ಖುಷಿ ಆಗ್ತಿದೆ ನಿಮ್ಮ ಮಕ್ಕಳಿಂದ ನಿಮಗೆ ಯಾವತ್ತಾದರೂ ಬೇಜಾರಾಗಿದೆಯಾ ನೀವು ನಿಮ್ಮ ಮಕ್ಕಳ ಮೇಲೆ ಯಾವತ್ತಾದರೂ ಕೋಪ ಮಾಡ್ಕೊಂಡಿದ್ದೀರಾ ಪ್ರೀತಿ ಇದ್ದ ಕಡೆ ಕೋಪ ಬೇಜಾರು ಸಹಜ ಅಲ್ವಾ ಆದರೂ ನನ್ನ ಕೋಪದಿಂದ ಮಕ್ಕಳಿಗೆ ಬೇಜಾರಾಗದೇ ಇರೋ ಹಾಗೆ ನಾನು ನೋಡ್ಕೋತೀನಿ ಅಂದ್ರೆ ಯಾವ ತರ ವಿಷಯಕ್ಕೆ ನಮ್ಮ ಮಕ್ಕಳು ಸುಳ್ಳು ಹೇಳೋದು ನಮಗೆ ಗೊತ್ತಿಲ್ಲ ಅನ್ಕೊಂಡಿರ್ತಾರೆ ಆದರೆ ನಮಗೆ ಗೊತ್ತಿರುತ್ತೆ ಅವ್ರು ನಮ್ಮ ಹತ್ರ ದುಡ್ಡು ಕೇಳಿದಾಗ ಕೊಡದೇ ಇರಕ್ಕಾಗತ್ತಾ ಒಂದೊಂದ್ಸಲ ದುಡ್ಡು ಇರಲ್ಲ ಆದರೂ ಹೇಗೋ ಮಾಡಿ ಹೊಂದಿಸಿ ಕೊಡ್ತೀವಿ ಅವ್ರು ಸಂತೋಷವಾಗಿರಲಿ ಅಂತ ಎಷ್ಟೋ ಸಲ ಈ ವಿಷಯಕ್ಕೆ ಗಂಡನ ಜೊತೆ ಜಗಳನೂ ಮಾಡಿರ್ತೀವಿ ನೀವು ನಿಮ್ಮ ಲೈಫ್ ಎಲ್ಲ ಮಕ್ಕಳಿಗೋಸ್ಕರ ಇಷ್ಟೊಂದು ಕೆಲಸ ಮಾಡ್ತಿದ್ದೀರಲ್ಲ ಅವರಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ ತಂದೆ ತಾಯಿಗಳಿಗೆ ಮಕ್ಕಳೇ ಲೈಫ್ ಅವ್ರಿಗೋಸ್ಕರ ಏನು ಬೇಕಾದ್ರೂ ಮಾಡ್ತಾರೆ ಆದರೆ ತಂದೆ ತಾಯಿಗಳಿಗೆ ಅವ್ರು ಮಾಡೋ ಕೆಲಸ ಕೆಲಸ ಅಂತ ಅನಿಸೋದೇ ಇಲ್ಲ ಹಾಗಾಗಿ ಮಕ್ಕಳಿಂದ ಅವ್ರು ಯಾವತ್ತೂ ಥ್ಯಾಂಕ್ಸ್ ಆಗಲಿ ಗಿಫ್ಟ್ ಆಗಲಿ ಎಕ್ಸ್ಪೆಕ್ಟ್ ಮಾಡೋದೇ ಇಲ್ಲ ಆದರೆ ತಂದೆ ತಾಯಿಗಳು ಮಕ್ಕಳು ಅಂದ್ರೇ ಜೀವನ ಅಂತ ಅನ್ಕೊಂಡಿರ್ತಾರೆ ಹಾಗಿರಬೇಕಾದ್ರೆ ಮಕ್ಕಳು ಅನ್ಸ್ಕೊಂಡವರು ದಿನದ ಸ್ವಲ್ಪ ಸಮಯನಾದರೂ ತಂದೆ ತಾಯಿಗಳ ಜೊತೆ ಸಂತೋಷದಿಂದ ಕಳೆದ್ರೆ ಕಾಲೇಜಲ್ಲಿ ಆಫೀಸಲ್ಲಿ ಆಗಿರೋ ವಿಷಯಗಳನ್ನು ಶೇರ್ ಮಾಡಿಕೊಂಡ್ರೆ ಎಲ್ಲೋ ದೂರದಲ್ಲಿ ಹೋಗಿರ್ತಾರೆ ಅಲ್ಲಿಂದ ಒಂದು ದಿನಕ್ಕೆ ತಂದೆ ತಾಯಿಗಳಿಗೆ ಒಂದೇ ಒಂದು ಸಲ ಕಾಲ್ ಮಾಡಿ ಹೇಗಿದ್ದೀರಿ ಅಂತ ಕೇಳಿದ್ರೆ ಅಮ್ಮ ಮಾಡಿರೋ ಅಡುಗೆ ಚೆನ್ನಾಗಿದೆ ಅಂತ ಹೇಳಿದ್ರೆ ತಾಯಿ ಹುಷಾರಿಲ್ಲದೆ ಇರುವಾಗ ಅವ್ರು ದುಃಖ ಪಡೋದು ಬೇಡ ಹೇಗಿದೆಯಾ ಅಮ್ಮ ಅಂತ ವಿಚಾರಿಸ್ಕೊಳ್ಬೋದಲ್ವಾ ಮಕ್ಕಳು ಎಂಜಾಯ್ ಮಾಡಲಿ ಫ್ರೆಂಡ್ಸ್ ಜೊತೆ ಓಡಾಡಲಿ ಯಾವ ತಂದೆ ತಾಯಿನೂ ಬೇಡ ಅಂತ ಹೇಳಲ್ಲ ಆದರೂ ಮನೆ ಬಗ್ಗೆ ಸ್ವಲ್ಪನಾದರೂ ಕಾಳಜಿ ಇರಬೇಕಲ್ವಾ ತಂದೆ ತಾಯಿಗಳ ಕಷ್ಟದಲ್ಲಿದ್ದಾಗ ಅಮ್ಮ ನಾವು ನಿನ್ನ ಜೊತೆ ಇದ್ದೀವಿ ಅಂತ ಒಂದೇ ಒಂದು ಮಾತು ಮಕ್ಕಳಿಂದ ಬಂದರೆ ತಂದೆ ತಾಯಿಗಳಿಗೆ ಮಕ್ಕಳಿಂದ ಸಿಗೋ ಗಿಫ್ಟು ಅದಕ್ಕಿಂತ ಇನ್ಯಾವುದೂ